ನಮಸ್ಕಾರ ರತ್ನಮ್ಮ ಅವರಿಗೆ. ನಮಸ್ಕಾರ ಮೇಷ್ರೆ, ಚೆನ್ನಾಗಿದ್ದೀರಾ? ಕೂತ್ಕೊಳ್ಳಿ. ಚೆನ್ನಾಗಿದ್ದೀವಿ. ಏನ್ ಇಷ್ಟು ದೂರ ನೋಡ್ ಹೋಗೋಣ ಅಂತ ಬಂದೆ. ಸಂತೋಷ. ನಮಸ್ಕಾರ ನರಸಿಂಹ ಗಾರು, ಬಾಗುನ್ನಾರಾ? ನಮಸ್ಕಾರ ಮಂಡಿ, ಬಾಗುನ್ನಾನು. ಅವನಂಡಿ, ఆ రోజు నా చెల్లెల్ని తీసుకుని వెళ్ళారే, ఏమో కబుర్ చేస్తాము, మంగళ వాద్యాలు, మంచి రోజు, ఆహ్వానము అని చెప్పారే, ఇంకా మంచి రోజు దొరకలేదా మీకు? అందరే అవరు ఇన్నూ ఏను మాడే ఇల్వా, కరదే ఇల్వా, లేదు లేదు పారసలే ఇల్వా? అయ్యో దేవ్రే, నాన్ ఇష్టొత్తికి ఎలా ఆగోగిరుతే అనుకోండి. కాగదాను బర్దిల్వా మిస్టే? కాగద బరీతా ఇదాళే, కాగద ఓదద్రే అవుళ్ నోడదాగాగుతా. ಅದಕ್ಕೆ ನಾನು ನರಸಿಂಹ ಹೋಗಿ ಅವಳು ನೋಡ್ಕೊಂಡ್ ಬರೋಣ ಅಂತ ಆಸೆ ಪಡ್ತಾ ಇದ್ದೀವಿ. ನೀವು ನಮ್ ಜೊತೆಲಿ ಬಂದ್ರೆ ತುಂಬಾ ಉಪಕಾರ ಮಾಡ್ತೀರಿ. ನಾನು ಇವತ್ತೇ ಹೋಗ್ತಿದ್ದೀನಿ. ಅವರು ನಿಮ್ಮನ್ನಿನ್ನೂ ಕರೆದಿಲ್ಲ, ಅದು ನನಗೆ ಮಾಡಿದ ಅವಮಾನ ಅಂತ ಅವನನ್ನು ಚೆನ್ನಾಗಿ ಬೈದು ತಕ್ಷಣ ಕರೆಸ್ಕೊಳ್ಳಿ ಅಂತ ಹೇಳ್ತೇನೆ. ನಾನು ಫೋನ್ ಮಾಡಿದ ತಕ್ಷಣ ನೀವು ಬಂದ್ಬಿಡಿ. ದೇನಿಲ್ಲ ಮೋಚ. ಹೌದು, ನಾನು ಅವನ ಜಾಗದಲ್ಲಿ ಇದ್ರೆ ನಾನು ಹಾಗೆ ಹೇಳ್ತೀನಿ. ಬರ್ತೀನಮ್ಮ. ಆಯ್ತು, ನಮಸ್ಕಾರ. ಖಾಲಿ ಬೆಡ್ಡು ಕಾಡುತ್ತೈತೆ ತಾಳಲಾರೆ ಅಯ್ಯೋ ರಾಮ. ನಾಟಿ ನೋಟ ಬೇರೆ ನನ್ನ ಕಾಡಬೇಡ, ನಾಟಿ ಕೋಳಿ ಅಂಗೆ ನೀನು ಹಾರಬೇಡ. ಕತ್ತು ಕತ್ತು ನೋಡಬೇಡ ಪೋಲಿ ಮಾಮ ಚಂದ ಮಾಮ. ಹೇ
ಇದಿಲ್ಲ ಬಾಯಿಲಿ. ಮೈ ಗಾಡ್, ಏನ್ ಮಾಡೋದೀಗ? ಅದೇ ಸರಿ. ಓಕೆ ಅಮ್ಮ. ಅಮ್ಮ ಏನು ಏನು ಭರತ್, ಯಾಕೋ ನಿಂಗೆ ಗಾಬರಿ ಆಗಿದ್ಯಾ? ಅಮ್ಮ ಗುರುಗಳಿಗೆ ಆಂಧ್ರಕ್ಕೆ ಫೋನ್ ಮಾಡಿದ್ದೆ. ಇಲ್ಲೇ ಬಂದಿದ್ದಾರಂತೆ. ಹೌದು ಬಂದಿದ್ದೇನೆ, ಸ್ನಾನ ಮಾಡಿ ಪೂಜೆ ಮಾಡ್ತಾ ಇದ್ದಾನೆ. ನೀನ್ ಮಾಡಿ ಬರ್ತಾ ಇದ್ದೀನಿ. ಏನು ಭರತ್ ಹೇಗಿದ್ಯಾ? ಗುರುಗಳೇ ಆಗ್ಬಾರ್ದಾಗೋಯ್ತು ಗುರುಗಳೇ. ಯಾಕೆ ಏನಾಯ್ತು ಗುರುಗಳೇ? ನನ್ನ ಹೆಂಡತಿ ಗರ್ಭಿಣಿ ಆಗ್ಬಿಟ್ಟಿದ್ದಾಳೆ ಗುರುಗಳೇ. ಕಳ್ಳ, ಮತ್ತೆ ಆಗ್ಬಾರ್ದಾಗೋಯ್ತು ಅಂತಂದ್ರೆ ಸುಮ್ ಸುಮ್ನೆ ಆಗತ್ತಾ? ಕಂಗ್ರಾಚ್ಯುಲೇಷನ್ಸ್. ಕಂಗಾಲ್ ಆಗಿರೋ ಟೈಮಲ್ಲಿ ನೀವು ಕಂಗ್ರಾಚ್ ಹೇಳ್ತಿದ್ದೀರಲ್ಲ ಗುರುಗಳೇ, ನಾನು ಏನ್ ಮಾಡ್ಲಿ ಗುರುಗಳೇ? ಈಗ ಏನ್ ಮಾಡ್ತೀಯಾ? ಹುಟ್ಟೋ ಮಗುಗೆ ಏನ್ ಹೆಸರಿಡೋದು ಅಂತ ಯೋಚನೆ ಮಾಡು. ಕೂಸ್ ಹುಟ್ಟಕ್ ಮುಂಚೆ ಕುಲಾಯಿ ಹೊಲ್ಸಿದ್ರಂತೆ. ಹೌದಪ್ಪ, ಗಾದೆಗಳು ಬರೋದೇ ಬಾದೆಗಳು ಬಂದಾಗ. ಅಯ್ಯೋ ಅದಿರ್ಲಿ ಗುರುಗಳೇ, ದಯವಿಟ್ಟು ನನಗೊಂದು ದಾರಿ ತೋರಿಸಿ ಗುರುಗಳೇ. ನಿನ್ಗೆ ಯಾವ ದಾರಿ ತೋರಿಸೋದಪ್ಪ? ನಾನು ಬೈಲ್ ದಾರಿ ತೋರಿಸಿದ್ರೆ ಭಯ ಪಡ್ತೀಯ, ಕೌಲ್ ದಾರಿ ತೋರಿಸಿದ್ರೆ ಕಂಗಾಲಾಗ್ತೀಯ. ಹೆಂಡತಿ ಗರ್ಭಿಣಿ ಆದ್ಮೇಲೆ ಇನ್ ಯಾವ ದಾರಿ ಉಳಿದಿದ್ಯಪ್ಪ? ನೀವು ಯಾವ ದಾರಿ ತೋರಿಸಿದ್ರು ಸರಿ ಗುರುಗಳೇ, ನನ್ನ ಪ್ರಾಬ್ಲಮ್ ಸಾಲು ಆದ್ರೆ ಸಾಕು. ಪ್ಲೀಸ್ ಒಂದು ಕೆಲಸ ಮಾಡೋಣ, ನಿನಗೆ ಬಂದ ಟೈಮು ಎಲ್ರಿಗೂ ಬರೋದಿಲ್ಲ, ನಿಮ್ ಮನೆಗೆ ಹೋಗೋಣ. ನಮ್ಮ ಮನೆಗ? ಏನ್ ತಮಾಷೆ ಮಾಡ್ತಾ ಇದ್ದಾರೆ ಗುರುಗಳೇ? ತಮಾಷೆ ಏನ್ ಬಂತು? ನಿಮ್ ಮನೆಗೆ ಹೋಗೋಣ, ಆಗೋದಲ್ಲ ಒಳ್ಳೇದಕ್ಕೆ ರಾಜನ್ ಗದೆ ಜ್ಞಾಪ್ಸ ಬರ್ತೀನಿ ಗುರುಗಳೇ. హలో హలో నరసింహ గారు, మీ చెల్లమ్మకి అన్యాయం జరిగిపోయింది, త్వరగా రావాలి. చెల్లమ్మకి అన్యాయమా? ಲಕ್ಷ್ಮಿ ಕೈ ಮೇಲೆ ಕರ್ಪೂರ ಅಲ್ಲ, ಕಾದ ಕಬ್ಬಿಣದ ಗೋಪುರ ಇಟ್ಟನು. ಅವಳು ಕೈ ನಡಗಲ್ಲ, ಬಾಯಿ ತೊದಲಲ್ಲ. ಯಾಕ ಗೊತ್ತಾ? ಅವಳು ಹೊಟ್ಟೆಯಲ್ಲಿ ಬೆಳೀತಾ ಇರೋದು ನೀನು ವಂಶದ ಕುರಿ. ಯೋಚನೆ ಮಾಡಿ ಶಾಂತಮ್ಮನವರೇ, ಆ ಕುರಿನ ಬೆಳೆಯೋದು ಬಿಡ್ತಿರೋ ಇಲ್ಲ ಮೊಳಕೆಲೆ ಚೂಟಾಕ್ತಿರೋ? ಆ ಅಮಾಯಕ ಹೆಣ್ಣನ್ನ ಸೊಸೆ ಅಂತ ಸ್ವೀಕಾರ ಮಾಡಿ ಮನೆ ತುಂಬಿಸ್ಕೊಳ್ತಿರೋ, ಅಥವಾ ನಂತರ ಬೇವರ್ಸಿ ಮಾಡಿ ಆಚೆ ತಳ್ಳಿ ನಾಲ್ಕು ಚನ್ನದ ಚಟ್ಟದ ಮೇಲೆ ಮೆರವಣಿಗೆ ಮಾಡಿಸಿ ಸಮಾಧಿ ಮಾಡಿ ಹಾಲು ತುಪ್ಪ ಬಿಟ್ಟು ನೆಮ್ಮದಿ ಆಗಿರ್ತಿರೋ? ಆಕಸ್ಮಿಕವಾಗಿ ಮಾವ ಮಾಡಿದ ತಪ್ಪನ್ನ ತಿದ್ದಿ ಬುದ್ಧಿ ಹೇಳೋದನ್ನ ಬಿಟ್ಟು ಅದನ್ನೇ ಒಂದು ದೊಡ್ಡ ಅಪರಾಧ ಅಂತ ತಿಳ್ಕೊಂಡು ಅವನ್ನ ಮನೆಯಿಂದ ಹೊರಗಡೆ ಹಾಕಿದ್ದು ಅಲ್ಲದೆ ಅವನ್ ಚಟ್ಟ ಕಟ್ಸಿ ಮಾವನ್ ಫೋಟೋನ ಅದ್ರ ಮೇಲಿಟ್ಟು ಊರ್ ತುಂಬಾ ಮೆರವಣಿಗೆ ಮಾಡಿಸಿ ಅವನ್ ಫೋಟೋನ ಸಮಾಧಿ ಮಾಡಿದೆ. ಅದರಿಂದ ಏನ್ ಸಾಧಿಸ್ತೆ ನೀನು? ನಿನ್ನ ದರ್ಪ ದೌಲತ್ತುಗಳನ್ನ ಊರವ್ರ ಮುಂದೆ ತೋರಿಸ್ದೆ ಹೊರತು ನಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳನ್ನ ಕಳ್ಕೊಂಡೆ. ಜೊತೆಗೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಭಯ ಅನ್ನೋ ವಿಷದ ಬೀಜನ ಬಿತ್ತಿದೆ. 16 ವರ್ಷ ತುಂಬಿದ ಮಕ್ಕಳನ್ನ ಸ್ನೇಹಿತರ ಸಮಾನ ನೋಡ್ಬೇಕು ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಶಾಂತಮ್ಮನವ್ರೆ, ನೀವು ಮಾಡಿದ್ದೇನು? ಮನೆಯಲ್ಲಿ ಎಲ್ರನ್ನು ಜೀತದ ಆಳುಗಳನ್ನಾಗಿ ಮಾಡಿ ನೀವು ಮಾತ್ರ ಮಹಾರಾಣಿ ತರ ಮೇರೆದ್ರಿ. ವಯಸ್ಸಿಗೆ ಬಂದ್ಮೇಲೆ ಆಸೆಗಳಿಗೆ ಬೇಲಿ ಹಾಕೋಕ್ ಸಾಧ್ಯನೇ ಇಲ್ಲಿರೋ ಈಗಿನ ಕಾಲದಲ್ಲಿ ನಿನ್ನ ಮೇಲಿನ ಭಯಕ್ಕೆ ವಯಸ್ಸಾಗ್ತಾ ಇದ್ರು, ಆಸೆಗಳಿಗೆ ಬೇಲಿ ಹಾಕಿ ಕನಸಿನಲ್ಲೇ ಕಾಲ ಕಳೀತಾ ಇರೋ ರಾಮಣ್ಣನ ಲಕ್ಷ್ಮಣನ ಕೂಲಿ ಆಳುಗಳಿಗಿಂತ ಕಡೆಯಾಗಿ ಕಂಡೆ. ನೀನು ನನ್ನ ಮಾತ್ರ ಪ್ರೀತಿಯಿಂದ ನೋಡ್ಕೊಂಡಾಗ್ಲೆಲ್ಲ ನಾನ್ ಸಂತೋಷ ಪಡೋ ತರ ನಾಟಕ ಆಡ್ತಿದ್ನೆ ಹೊರತು ಒಳಗೆ ನೋವಿನ ನರಳಾಟ ನಡೀತಾನೆ ಇತ್ತು. ಮಾತೃದೇವೋ ಭವ ಅಂತ ನನ್ನ ಮಕ್ಕಳು ನನ್ನನ್ನ ಪೂಜೆ ಮಾಡ್ತಾ ಇದ್ದಾರೆ ಅಂತ ನೀನ್ ತಿಳ್ಕೊಂಡಿದ್ರೆ ನಿನ್ನಂತ ದಡ್ಡಿ ಬೇರೆ ಯಾರು ಇಲ್ಲ ಅಂತ ಹೇಳ್ಬೋದು. ಅವ್ರ ಕೈಲಿ ಕರ್ಪೂರ ಕೊಟ್ಟು ಸತ್ಯ ಮಾಡಿಸು. ಈ ತಾಯಿಯನ್ನು ಪಿಶಾಚಿ ಎಷ್ಟು ಬೇಗ ಸಾಯುತ್ತೆ ಅಷ್ಟು ಬೇಗ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತ ಅವ್ರ ಹೃದಯ ಹೇಳ್ತಾ ಇದೆ. ಕೇಳು, ಉಸಿರಾಡಿದ್ರೆ ದುರಾಸೆ ಅನ್ನೋ ವಿಷಾಕಾರ ಉಸಿರುವಳ್ಳಿ ನೀನು. 9 ತಿಂಗಳು ಹೊತ್ತು ಹೆತ್ತಿರೋ ತಾಯಿ ಅಂತ ಇಲ್ಲಿವರೆಗೂ ಗೌರವ ಕೊಟ್ಟಿದ್ವಿ, ಅದೇ ಗೌರವ ಇನ್ ಮುಂದೆ ಬೇಕು ಅನ್ನೋದಾದ್ರೆ ಮಮತೆ ತುಂಬಿರೋ ಮಮಕಾರದ ತಾಯಿಯಾಗಿ ನಮ್ಮ ಅಣ್ಣಂದ್ರಿಗೆಲ್ಲ ಮದುವೆ ಮಾಡಿಸಿ ಮೊಮ್ಮಕ್ಕಳನ್ನ ಆಡಿಸ್ಕೊಂಡು ನೆಮ್ಮದಿಯಾಗಿರು. ಇಲ್ಲ ನಿನ್ನ ದರ್ಪ ದೌಲತ್ತು ಹಠಾನೇ ಮುಖ್ಯ ಅನ್ನೋದಾದ್ರೆ ನಮ್ಮನ್ನೆಲ್ಲ ಮರೆತುಬಿಡು. ಏನಂದೇ ಮಿಸ್ಟರ್ ಭರತ್, 9 ತಿಂಗಳು ಹೊತ್ತು ಹೆತ್ತಿದ್ದಕ್ಕೆ ಬೆಲೆ ಕೊಡ್ತಾ ಇದೆಯಾ? ಅದರ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಶಾಂತಾದೇವಿಯರು ನಿಮ್ಮ ಯಾರನ್ನು ಹೊತ್ತು ಇಲ್ಲ ಹೆತ್ತು ಇಲ್ಲ. ಇಲ್ಲಿಯವರೆಗೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲದ ಸತ್ಯವನ್ನು ಹೇಳ್ತಿದ್ದೀನಿ.
ನಿಮ್ಮನ್ನ ಹೆತ್ತ ತಾಯಿ ಸತ್ತ ಮೇಲೆ ತೀರಾ ಚಿಕ್ಕವರಾಗಿರೋ ನಿಮ್ಮನ್ನೆಲ್ಲ ಸಾಕೋದಕ್ಕೆ ನಿಮ್ಮ ತಂದೆಯವರು ಎರಡನೇ ಮದುವೆ ಆದರು. ಆಗ ಈ ಶಾಂತಾದೇವರು ಬಂದರು. ಮಲತಾಯಿ ಹೆತ್ತ ತಾಯಿ ಆಗೋಕ್ ಸಾಧ್ಯನಾ ಅಂತ ಅನ್ಕೊಂಡಿದೆ ನಿಮ್ಮ ತಂದೆ. ಶಾಂತಾದೇವಿಯವರು ನಿಮ್ಮನ್ನೆಲ್ಲ ಸಾಕ್ತಿರೋ ರೀತಿ, ತೋರಿಸೋ ಪ್ರೀತಿಯನ್ನು ನೋಡಿ ತುಂಬ ಸಂತೋಷಪಟ್ಟರು. ಆದರೆ ಸಾಯೋ ಸಮಯದಲ್ಲಿ ನೀನು ಇಷ್ಟೊಂದು ಅಕ್ಕರೆಯಿಂದ ಸಾಕ್ತಾ ಇದೀಯಾ, ಮುಂದೆ ಅವರೆಲ್ಲ ದೊಡ್ಡವರಾದ ಮೇಲೆ ನೀನು ಮಲತಾಯಿ ಅಂತ ಗೊತ್ತಾದ ಮೇಲೆ ಇನ್ನೇನು ಮಾಡ್ತಾರೋ, ಅದಕ್ಕೆ ಈಗಿಂದಲೇ ಅವರನ್ನು ಹಿಡಿತದಲ್ಲಿ ಇಟ್ಕೋ ಅಂತ ಭಾಷೆ ತಗೊಂಡು. ಮಿಸ್ಟರ್ ಭರತ್, ನಿನ್ನನ್ನು ಮಾತ್ರ ಶಾಂತಾದೇವಿಯವರು ಹೆಚ್ಚು ಪ್ರೀತಿನ ಸಾಕೋದಕ್ಕೆ ಕಾರಣ ನಿಮ್ಮ ತಂದೆ. ತೀರಾ ಚಿಕ್ಕವನು ನನಗೆ ತುಂಬ ಪ್ರೀತಿ, ಅವನಿಗೆ ಮಾತ್ರ ಯಾವುದೇ ರೀತಿ ನೋವಾಗದಂತೆ ನೋಡ್ಕೋಬೇಕು ಅಂತ ಹೇಳಿ ಕೊನೆ ಉಸಿರು ಎಳೆದರು. ಗಂಡನ ಆ ಮಾತನ್ನು ಉಳಿಸ್ಕೊಳ್ಳೋಕೆ ರಾಮ ಲಕ್ಷ್ಮಣರನ್ನ ಹಿಡಿತದಲ್ಲಿ ಇಟ್ಕೊಂಡು ನಿನಗೆ ಹೆಚ್ಚು ಪ್ರೀತಿ ತೋರಿಸಿದ್ದಕ್ಕೆ ಉಸಿರಾಡಿದ್ರೆ ವಿಷಾಕಾರ ಉಸಿರುವಳ್ಳಿ ಅಂತ ಪಟ್ಟ ಕಟ್ಟಿದ್ಯಾ. ಶಭಾಷ್ ಬೈರಿ, ಇನ್ನಷ್ಟು ಚೆನ್ನಾಗಿ ಬೈರಿ. ನಿಮಗೆ ಅತ್ತಿಗೆ ಆಗ್ಬೇಕಾದ ಅವರು ಅಕ್ಕನಾಗಿ ತಮ್ಮನ ಸ್ಥಾನ ಕೊಟ್ರಲ್ಲ, ಅದಕ್ಕೆ ನೀವು ಅವರನ್ನು ಬೈಬೇಕಾದ್ದೆ. ಏನ್ ಹೇಳ್ತಾ ಇದ್ದೀರಾ ನೀವು? ಹೇಳಬೇಕಾದನ್ನೇ ಹೇಳ್ತಾ ಇದ್ದೀನಿ. ಮಿಸ್ಟರ್ ಬಲರಾಮ್, ನಿಮ್ಮ ಅಣ್ಣ, ಕ್ಷಮಿಸಿ, ಶಾಂತಾದೇವಿ ಅವರ ಗಂಡ ಆಯೋಕ್ ಮುಂಚೆ ಈ ಬಲರಾಮ ನನ್ನ ತಮ್ಮ ಅಂತ ತಿಳಿದ್ರೆ ಮುಂದೆ ದೊಡ್ಡವನಾದ ಮೇಲೆ ಆಸ್ತಿಯಲ್ಲಿ ಭಾಗ ಕೇಳಬಹುದು, ಹಣದ ಬೆಲೆ ತಿಳಿದೆ ಎಲ್ಲಾನೂ ಕಳ್ಕೊಂಡು ಪರದೇಶಿ ಆಗ್ಬಿಡ್ತಾನೇನೋ ಅಂತ ನನಗೆ ಚಿಂತೆ. ಅದಕ್ಕೆ ಅವನನ್ನು ನಿಂತಮ್ಮ ಅಂತ ಬೆಳೆಸು ತೆಪ್ಪ ಬಿದ್ದಿರ್ತಾನೆ. ಅವನಿಗೆ ಜೀವನ ನಡೆಸುವ ಜವಾಬ್ದಾರಿ ಬಂದಿದೆ ಅಂತ ನಿನಗನಿಸಿದಾಗ ಅವನಿಗೆ ಸತ್ಯ ಹೇಳಿ ಅವನ ಪಾಲನ್ನು ಕೊಟ್ಟುಬಿಡು ಅಂತ ಗಂಡನ ಮಾತಿನಂತೆ ನಡೆದ ಈ ನ್ಯಾಯ ದೇವತೆಗೆ ನಿನ್ನಂಥವನು ಬೈಬೇಕಾದ್ದೆ. ಇಷ್ಟೆಲ್ಲ ವಿಷಯ ಆಂಧ್ರದಲ್ಲಿರುವ ಈ ಸಂಗೀತ ಮೇಷ್ಟ್ರಿಗೆ ಹೇಗ್ ಗೊತ್ತು ಅಂತ ಆಶ್ಚರ್ಯನಾ? ಅದಕ್ಕೆ ಗುರು ಅಂತ ಹೇಳೋದು. ಹಿಂದಿನಿಂದಲೂ ನಿಮ್ಮ ಮನೆ ಲೆಕ್ಕ ಬರೀತಿರೋ ಈ ನಮಸ್ತೆಗೆ ಎಲ್ಲಾ ವಿಷಯ ಗೊತ್ತಿದ್ರು, ಯಾರಿಗೂ ಯಾಕೆ ಹೇಳಲಿಲ್ಲ? ನಿಮ್ಗೆ ಯಾರಿಗೂ ಹೇಳಬಾರ್ದು ಅಂತ ಶಾಂತಾದೇವರು ಆಣೆ ಹಾಕಿದ್ರು. ಮನೆಯ ವಿಷಯ ಎಲ್ಲ ವಿಷ ಆಗ್ತಿರೋದನ್ನ ನೋಡೋಕೂ ಆಗದೆ ಧೈರ್ಯವಾಗಿ ಹೇಳೋಕೂ ಆಗದೆ ಕೊನೆಗೆ ನನ್ನ ಹತ್ರ ಬಂದು ಹೇಳ್ದ. ಸದ್ಯ ಶಾಂತಾದೇವರು ನನಗೆ ಹೇಳಬೇಡ ಅಂತ ಆಣೆ ಹಾಕಿರ್ಲಿಲ್ಲ. ಮೀಣದ ಬತ್ತಿ ತನ್ನನ್ನು ತಾನೇ ಸುಟ್ಕೊಂಡು ಬೆಳಕು ನೀಡೋ ಹಾಗೆ ಎಷ್ಟೇ ನೋವಿದ್ರು ಎಲ್ಲಾ ಸಂಕಷ್ಟಗಳನ್ನು ನುಂಗ್ಕೊಂಡು ಶಾಂತಾದೇವಿಯರು ಈಗ ಯಾಕೆ ನಡ್ಕೊಂಡ್ರು ಅಂತ ಗೊತ್ತಿದೆಯಾ ನಿಮಗೆ? ತನ್ನ ಗಂಡ ಸಾಯೋ ಹೊತ್ತಿನಲ್ಲಿ ಅವರಿಗೆ ಕೊಟ್ಟ ಭಾಷೆಯನ್ನು ಉಳಿಸ್ಕೊಳ್ಬೇಕು ಅಂತ. ಅಷ್ಟೇ ಅಲ್ಲ, ನಿಮ್ಮ ತಂದೆಯವರು ಸತ್ತ ತಕ್ಷಣ ಶಾಂತಾದೇವಿಯರು ತನ್ನ ಕುರಿತು ಹಿಂದೆ ಮುಂದೆ ಕೂಡ ಯೋಚನೆ ಮಾಡದೆ ನಿಮ್ಮ ತಂದೆಯವರ ಆಸ್ತಿ ಅಂತಸ್ತನ್ನೆಲ್ಲ ನಿಮ್ಮ ನಿಮ್ಮ ಹೆಸರಿಗೆ ವಿಲ್ ಮಾಡಿಟ್ಟಿದ್ದಾರೆ. ಪುರಾವೆ ಬೇಕಾ? ನಮಸ್ತೆ, ನಮಸ್ತೆ, ಪ್ಲೀಸ್ ಕೊಡು, ತಗೊಳ್ಳಿ, ಓದಿ. ಆಸ್ತಿ ಹಣದ ವಿಚಾರದಲ್ಲಿ ಕಟ್ಟುನಿಟ್ಟಾಗಿ ನಡ್ಕೊಂಡಿದ್ದಕ್ಕೆ ದುರಾಸೆ ದೆವ್ವ ಅಂತ ಪಟ್ಟ ಕಟ್ಟಿದ್ರ? ಮಕ್ಕಳು ಬುದ್ಧಿವಂತರಾಗ್ಲಿ ಅಂತ ಶಿಸ್ತಿನಿಂದ ಬೆಳೆಸಿದ್ರೆ ಪೀಡೆ ಸತ್ತು ಸ್ಮಶಾನ ಸೇರಿದ್ರೆ ಸಾಕು ಅಂತ ವರ ಕೊಟ್ರ? ತಾಯ್ತನದಿಂದಲೇ ಹೆಣ್ಣಿನ ಜನ್ಮ ಸಾರ್ಥಕ ಅನ್ನೋ ಸಮಾಜದಲ್ಲಿ ತಾಯ್ತನಾನ ನಿಮಗೋಸ್ಕರ ತ್ಯಾಗ ಮಾಡಿದ ಆ ತ್ಯಾಗ ದೇವತೆಗೆ ಆಹಾ ಎಂಥ ಪ್ರತಿಫಲ ಕೊಟ್ಟೆ. ಶಾಂತಾದೇವಿ, ನಾನು ಆಡಿದ ನಾಟಕಕ್ಕೆ ಕ್ಷಮೆ ಇರಲಿ. ಲಕ್ಷ್ಮೀ ನನ್ನ ತಂಗಿ ಅಲ್ಲದೆ ಹೋದರೂ ನಿಮ್ಮ ಸೊಸೆ ನಿಜ. ಅವಳು ಹೊಟ್ಟೆಯಲ್ಲಿ ಬೆಳೀತಿರೋದು ನಿಮ್ಮ ಮೊಮ್ಮಗ, ಮಗುವಿನ ತಂದೆ ಭರತ್. ನೀ
ಮಾತು ಕೇಳಿ, ದೊಡ್ಡವರಾಗಿ ನೀವೇ ಅವಸರ ಬಿಡ್ಬೇಡಿ ಪ್ಲೀಸ್. ఇంత మొండితనం పనికి రాదు. ఆడపిల్ల అత్తవారింట్లో ఉంటేనే గౌరవం అంట. అమ్మా, ఈ గౌరవము అత్తగారులు అంతా నాకు అనవసరం. నాకు నా చెల్లెమ్మ కావాలంతే. చూడమ్మా, ఈ విషయంలో నువ్వు అడ్డు రావుకు. నా చెల్లెని ఎలా చూసుకోవాలని బాగా తెలుసు. నీ తంగి హోటలి అలలల ఆంధ్ర హెంటి హోటలి నమ్ కర్ణాటక కందమ్మ బెళితా ఇదే. అది నమ్ కొట్టుబిట్టు ధారాలు కర్పుడు. నీ తంగిన నావు పేడ అన్నల. ఏం చెప్పింది అమ్మ? ఆంధ్ర పిల్లం కడుపులో ఈ కర్ణాటక బిడ్డ పెరుగుతోంది అంటున్నారు. ఏమన్నావమ్మా? నీ చెల్లెలు కడుపుతో ఉందిరా. నా చెల్ల కడుపుతో ఉందా? అందుకే ఆ బిడ్డని జాగ్రత్తగా మాకు అప్పచెప్పి మీ చెల్లెలు మీ ఇష్టం వచ్చినట్లు తీసుకెళ్ళండి అని ఆవిడ అంటున్నారు. అర్థమైందా? నీ కడుపులో చిన్న పాప, నేను మావ అవుతున్నానా? అమ్మా చెల్లమ్మా భరత్, భరత్ నా చెల్ల కాదు నీ భార్య. బరీ భార్య అల్ల, ఆంధ్ర హెంటి. ఆంధ్ర హెంటి అలాగంటే ఏమి? ఆంధ్ర హెంటి అంద్రె తెలుగునల్లి ఆంధ్ర భార్య అంట. ఓహో, ఇప్పుడు అర్థమైంది. ఆ ఈ ఆంధ్ర హెంటిన బాగా నోడ్కొత్తియా? నేను చాలా నేను చాలా బాగా చూసుకుంటాను. ఇక రాజ్య రాజ్యగల మధ్య సామరస్య బెళిలి అంత హారైసి ఈ పుట్ట కళాకృతి అన్న కన్నడ కళాభిమానిగా అర్పిస్తీవి. నమస్కారం. హేడ్రపా నమస్కారం.